ಒಬ್ಬ ಮೀನು ಮಾರೋಳ ಕತೆ ಕೇಳಿ. ಸಂತೆಯಲ್ಲಿ ಮೀನು ಮಾರಿ ತನ್ನ ಊರಿಗೆ ವಾಪಸ್ ಹೋಗೋಣ ಅಂತ ಹೊರಟಳು. ಆದರೆ ಕತ್ತಲಾಗೋಗಿತ್ತು. ಕತ್ತಲಾಗೋಗಿದೆಯಲ್ಲ, ಏನು ಮಾಡೋದು ಅಂತ ಯೋಚಿಸಿದ್ಲು. ಅದೇ ಊರಿನಲ್ಲಿ ಹೂ ಮಾರುತ್ತಿದ್ದ ಅವಳ ಅತ್ತೆ ಮನೆ ಇತ್ತು. ಆ ರಾತ್ರಿ ಅಲ್ಲೇ ಕಳೆಯೋಣ ಅಂತ ತನ್ನ ಮೀನಿನ ಬುಟ್ಟಿಯ ಸಮೇತ ಆ ಹೂ ಮಾರುವ ಅತ್ತೆ ಮನೆಗೆ ಹೊರಟಳು. ಯಾರು ಅತ್ತೆ? ಯಾರು? ನಾನು ಕಿಕ್ಕೇರಿ ಚೆನ್ನೆ. ಬಂದೆ ಬಂದೆ ಕಣವ್ವ, ಬಂದೆ. ಅಯ್ಯೋ ಅಯ್ಯಪ್ಪ ಚೆನ್ನಿ. ಹಾ ಬನ್ನಿ ಬನ್ನಿ. ಬಾರವ ಬಾ. ಏನ್ ಚೆನ್ನಿ ಇಷ್ಟೊತ್ತಿನಲ್ಲಿ ಮೀನ್ ಮಾರ್ಕ ಬರವ ಅಂತ ಸಂತೆಗೆ ಹೋಗಿದ್ದೆ. ಈಟೊತ್ತಾದ್ರೂ ಬಸ್ ಬರ್ಲಿಲ್ಲ, ಅದಕ್ಕೆ ಬಂದಿದ್ದು. ಒಳ್ಳೇದಾಯ್ತು. ಇಷ್ಟೊತ್ತಿನಲ್ಲಿ ಊರಿಗೆಲ್ಲ ಹೋಗೋದು? ರಾತ್ರಿ ಇಲ್ಲೇ ಮನೆಗೆ ಹೋಗುವಂತೆ. ಒಳ್ಳೇದಾಯ್ತು ಚೆನ್ನಿ. ಮೀನ್ ವಾಸನೆ ಬರ್ತಿದೆ. ಹ್ಞೂ, ಮೀನ್ ವಾಸನೆ, ಪರಮೇಶಿ ವಾಸನೆ. ಅದೇನೋ ಕಣವ, ನಂಗೆ ಅಭ್ಯಾಸ ಇಲ್ಲ. ಅದನ್ನ ಅಲ್ಲಿ ಹೊರಗಡೆ ಜಗಲಿ ಮೇಲೆ ಇಟ್ಬಿಡು. ಯಾರು ಒತ್ಕೊಂಡು ಹೋಗ್ಬಿಟ್ರೆ? ಸರಿ, ಹಾಗಾದ್ರೆ ಅಲ್ಲಿ ದೂರ ಅಲ್ಲಿ ದೂರ ಇಟ್ಬಿಡು ಸರ್. ಹಂಗೆ ಬಾಗಿಲು ಒಚ್ಕೊಳವ. ಆಗ್ತೀನಿ ಆಗ್ತೀನಿ. ಅತ್ತೆ ಒಂದ್ ಚಮ್ ನೀರು ಕೊಡು ಕುಡಿಯಕ್ಕೆ. ಸರಿ. ಹಂಗೆ ಬೆಂಕಿ ಪೊಟ್ಟಣ ಎಲ್ಲಿ ಇಟ್ನಪ್ಪ ಇದು? ಹೆಂಗಿದೀಯವ ನೀನು? ನಿಮ್ಮ ಅವ್ವ ಹೆಂಗಿದಾರೆ? ಚಂದಾಗಿದಾರ? ಅಪ್ಪ ಹೆಂಗಿದಾರೆ? ಅವನು ಚೆನ್ನಾಗಿದ್ದಾನೆ. ಹ್ಮ್, ನಿನ್ ವ್ಯಾಪಾರ ಹೆಂಗ್ ನಡೀತಾ ಇದೆ? ಏನೋ ಸುಮಾರಾಗೈತೆ, ಮೀನೇ ಸಿಕ್ಕಕ್ಕಿಲ್ಲ, ಬೋ ಕಷ್ಟ ಆಗೈತೆ. ಮತ್ತೆ ನಿನ್ ವ್ಯಾಪಾರ ಚೆನ್ನಾಗೈತಾ? ನಂದೇನು ಚೆನ್ನಿ, ನಾವ್ ಒಬ್ಳೆ ಅಲ್ವಾ? ಆಮೇಲೆ ಈಗ ಮಲ್ಲಿಗೆ ಹೂವಿಂದೆಲ್ಲ ಸ್ವಲ್ಪ ಬೆಲೆ ಜಾಸ್ತಿ ಆಗಿದೆ ಅಲ್ವಾ? ಅದಕ್ಕೆ ಅದ್ರೊಳಗೆ ಬರೋ ಬೆಲೆ ನಂಗೆ ಪರವಾಗಿಲ್ಲ, ಒಬ್ಳದಲ್ವಾ. ನಿನ್ನ ಆರೋಗ್ಯ ಹೆಂಗೈತೆ? ಚಂದಕ್ಕೈತೆ ಕಣವ, ಚಂದಕ್ಕೈತೆ. ಹೆಂಗೋ ನಡೀತೈತೆ. ಕಣ್ ಕಾಣ್ತದ? ಓ ಮುಖ ಹಿಂಗ್ ಮಾಡ್ತಿದೀಯಾ? ಇದೇನತ್ತೆ ವಾಸನೆ? ಏ, ಮಲ್ಲಿಗೆ ಹೂವಿನ ವಾಸನೆ, ನೀರ್ ಚಂದಾಕಿರ್ಲಿ ಅಂತ ಮಲ್ಲಿಗೆ ಹೂವಿಂದ ನೀರ್ ಹಾಕೊಟ್ಟಿದೀನಿ ನಾನು. ಏನೋ ಕೆಟ್ಟ ವಾಸನೆ ಬತ್ತೈತೆ. ಏ, ಮೀನಿನ ವಾಸನೆ ಕುಡ್ದು ಕುಡ್ದು ನಿನಗ್ ಮಲ್ಲಿಗೆ ಹೂವಿನ ವಾಸನೆ ಮರ್ತೇ ಹೋಗೈತೆ. ಏನೋ ಈ ಮಲ್ಲಿಗೆ ಹೂ ವಾಸನೆ ತಲೆನೋವು ಬತ್ತೈತೆ. ಬೇರೆ ನೀರ್ ತಂದು ಕೊಡ್ಲಾ? ಬೇಡ. ಊಟ ಮಾಡ್ತೀಯ? ಏನು ಬೇಡ, ಸುಸ್ತಾಗೈತೆ, ನಾನು ಇಲ್ಲೇ ಮನಿಕತ್ತೀನಿ. ನೀ ಇಲ್ಲೇ ಮಲ್ಕೊ, ನಾ ಬೇರೆ ತಕೊಂಡ್ ಬರ್ತೀನಿ. ಬೇಡ ಬೇಡ, ನೀ ಕುತ್ಕೋ, ನಾ ತರ್ತೀನಿ. ಹೌದಾ? ಇಲ್ಲೇ ಇದೆ ನೋಡು. ಅತ್ತೆ, ದಿಂಬೆ ಎಲ್ಲಿ ಮಡಗಿದ್ಯಾ? ಅಲ್ಲದೇ ಐತೆ ಕಣವ್ವ, ಅಲ್ಲದೇ ಐತೆ. ನೀ ಮನಿಕೋ ಇಲ್ಲಿ, ನೀ ಮನ್ಕೋ, ಮನ್ಕೋ ಇಲ್ಲ, ನಾನು ಮನಿಕತ್ತೀನಿ ಇಲ್ಲ. ಚೆನ್ನಾಗವ್ರೆ ಅಪ್ಪ ಅಮ್ಮ. ನಿನ್ ತಂಗಿ? ಚಂದವ್ರೆ. ಮಲ್ಕೊಂಡು ನಿದ್ದೆ ಮಾಡ. ಮಧ್ಯರಾತ್ರಿ ಕಳೆದರೂ ಆ ಮೀನು ಮಾರೋಳಿಗೆ ನಿದ್ದೆನೆ ಬರ್ತಾ ಇಲ್ಲ. ಯಾಕೆ? ಯಾವಾಗಲೂ ತನ್ನ ಪಕ್ಕ ಇರ್ತಿದ್ದ ಮೀನಿನ ಬುಟ್ಟಿ ಬದಲು ಅವತ್ತು ಹೂವಿನ ಬುಟ್ಟಿ ಇದೆ. ಆ ಹೂವಿನ ವಾಸನೆಗೆ ಅವಳಿಗೆ ತಲೆನೋವು ಬಂದ್ಬಿಟ್ಟಿದೆ. ನಿದ್ದೆ ಬರ್ತಾ ಇಲ್ವಾ? ಇಲ್ಲ ಅತ್ತೆ,
ಈ ಮಲ್ಗೆ ವಾಸನೆಯಿಂದ ನಿದ್ದೆನೆ ಬರ್ತಾ ಇಲ್ಲ. ಮೀನ್ ವಾಸನೆ ಇಲ್ದೆ ಮನೆ ಕಳೆದು ರೂಢಿ ತಪ್ಪೋಗ್ಬಿಟೈತೆ. ಅತ್ತೆ ನನ್ ಮೀನಿನ ಬುಟ್ಟಿ ತಕ ಬಂದು ಇಲ್ಲೇ ಮಲ್ಕಳ್ಳ. ಬೇಡ ಕಣವ್ವ ಬೇಡ. ಹಾಗಾದ್ರೆ ನಾನೇ ಅಲ್ಲಿ ಮನೆ ಕತ್ತೀನಿ. ಸರಿ. ಇಟ್ಟುಕೊಂಡು ಕೂಡಲೇ ನೆಮ್ಮದಿಯ ಗಾಢ ನಿದ್ದೆ ಅವಳಿಗೆ. ಜನರಿಗೆ ಆಧ್ಯಾತ್ಮ ಒಳ್ಳೆ ವಿಚಾರಗಳನ್ನ ತುಂಬಾ ಹೊತ್ತು ಕೇಳೋಕೆ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಅವ್ರು ಎಲ್ಲೇ ಹೋದರೂ ಪ್ರಪಂಚದ ವಾಸನೆ ಅವ್ರ ಹಿಂದೆನೇ ಇರುತ್ತೆ. ಅಂಥ ವಾಸನೆಯ ವಾತಾವರಣ ಇಲ್ಲದೆ ಇದ್ರೆ ಅವರಿಗೆ ಉಸಿರು ಕಟ್ಟದಾಗುತ್ತೆ. ನೀರಿನಿಂದ ಹೊರಹಾಕಿದ ಮೀನಿನ ತರ ಆಗೋಗ್ತಾರೆ. ಅವರಿಗೆ ಪ್ರಾಪಂಚಿಕತೆ ಅನ್ನೋ ಮೀನಿನ ವಾಸನೆ ಇಲ್ಲದೆ ಇದ್ರೆ ನಿದ್ದೆನೇ ಬರೋಲ್ಲ.